ಶ್ರೇಯಸ್ ತಲುಪಬೇಕಿದ್ರು ನನ್ನ ಸ್ನೇಹಿತರಿಗೆ ನನ್ನ ವಾಲಂಟಿಯರ್ಸ್ಗೆ ಪ್ರತಿಯೊಬ್ಬರದ್ದು ಹೆಸರು ಇವತ್ತು ಹೇಳಲಿಕ್ಕಾಗಲ್ಲ ಆದರೆ ಪ್ರತಿಯೊಬ್ಬರು ಹೆಲ್ಪಿಂಗ್ ಆ್ಯಂಡ್ ಸ್ಟೀಮ್ ಫೌಂಡೇಶನ್ನ ಗ್ರೂಪಲ್ಲಿರುವಂಥ ಪ್ರತಿಯೊಬ್ಬರು ಸದಸ್ಯರು ಕೂಡ ಹಗಲು ರಾತ್ರಿ ನಿಜ ಹೇಳಬೇಕು ಅಂದರೆ 24 ದಿನ ನನ್ನ ಜೊತೆಗೆ ಯಾರೂ ನಿದ್ದೆ ಮಾಡಿಲ್ಲ. ಅಷ್ಟು ಕಷ್ಟಪಟ್ಟು ಜೀವ ಉಳಿಸ್ಲಿಕ್ಕೆ ಅದು ನಮ್ಮ ಜೀವ ಅಂತೇಳಿ ಉಳಿಸ್ಲಿಕ್ಕೆ ಪ್ರಯತ್ನ ಪಟ್ಟರು. ಸ್ವಾರ್ಥ ಎಂಬ ಹುಚ್ಚು ಮನುಷ್ಯನ ತಲೆಯಲ್ಲಿ ಒಮ್ಮೆ ನುಸುಳಿತಂದ್ರೆ ಅದು ಸಾಮಾನ್ಯವಾಗಿ ಹೊರಹೋಗೋದು ತುಂಬಾನೇ ಕಷ್ಟ. ಸ್ವಾರ್ಥ ಅಂದ್ರೇನೆ ಹಾಗೆ, ತನಗೂ ಇರಲಿ ತನ್ನ ಮಕ್ಕಳಿಗೊಂದು ಇರಲಿ ಅನ್ನೋ ಸ್ವಾರ್ಥಿಗಳೇ ತುಂಬಿರುವ ಈ ಸಮಾಜದಲ್ಲಿ ನಿಸ್ವಾರ್ಥದಿಂದ ತಮಗಾಗಿ ಏನನ್ನು ಬಯಸದೆ ಸಮಾಜ ಸೇವೆಯನ್ನೇ ತನ್ನ ಮೂಲ ಧ್ಯೇಯವನ್ನಾಗಿಸಿಕೊಂಡ ಮನುಷ್ಯರು ಈ ನಾಡಿನಲ್ಲಿ ಪ್ರಪಂಚದಲ್ಲಿ ಇನ್ನೂ ಇದ್ದಾರೆಂದರೆ ಯಾರೂ ನಂಬಲು ಅಸಾಧ್ಯವೇ ಸರಿ. ಅಂಥವರ ಸಾಲಿನ ಅಗ್ರಪಂಕ್ತಿಯಲ್ಲಿ ಮೈಸೂರಿನ ಸಂಜಯ್ ಎಸ್ ಮನೋಹರ್ ಅವರ ಹೆಸರು ಮುಂಚೂಣಿಯಲ್ಲಿ ಕೇಳಿಬರುತ್ತದೆ. ಪ್ರಕೃತಿ ನಮಗೇನು ಕೊಟ್ಟಿದೆ ಅಂತ ಹೇಳಿಕೊಂಡು ಬದುಕುವ ಜನರ ಮಧ್ಯೆ ಪ್ರಕೃತಿಗೆ ನಾವೇನು ಕೊಟ್ಟಿದ್ದೇವೆ, ಏನನ್ನು ಕೊಡುತ್ತಿದ್ದೇವೆ ಎಂಬ ಧ್ಯೇಯದೊಂದಿಗೆ ಸಮಾಜ ಸೇವೆಯನ್ನೇ ನಂಬಿ ಬದುಕುತ್ತಿರುವ ಇವರ ಬಗ್ಗೆ ಏನೇ ಹೇಳಿದರೂ ಬರೆದರೂ ಅದು ಕಡಿಮೆಯೇ. ಅಂತಹ ಮಹಾನ್ ವ್ಯಕ್ತಿಯ ಕುರಿತು ಸಂಪೂರ್ಣ ವಾಣಿ ನ್ಯೂಸ್ ಬೆಳಕು ಚೆಲ್ಲುವ ಕಾರ್ಯ ಮಾಡುತ್ತಿದೆ. ನಿಮ್ಮೆಲ್ಲರ ಸಹಕಾರ ಇದೇ ರೀತಿ ಮುಂದುವರಿಯಲಿ ಎಂದು ಆಶಿಸುತ್ತೇವೆ. ಸಂಜಯ್ಯವರು ಕಾಲೇಜು ದಿನಗಳಿಂದಲೇ ಸಮಾಜ ಸೇವೆ ಮಾಡಬೇಕೆಂಬ ಹಂಬಲ ತುಡಿತವುಳ್ಳ ವ್ಯಕ್ತಿಯಾಗಿದ್ದು ಯಾವುದೇ ರೀತಿಯ ಆಸೆ ಆಮಿಷಗಳಿಗೆ ಒಳಗಾಗದೆ ಮನತೃಪ್ತಿಗಾಗಿ ಸೇವೆಗೆ ಧುಮುಕಿದೆ ಎನ್ನುವ ಅವರು, ನಮ್ಮ ಸುತ್ತಮುತ್ತಲಿನ ಪರಿಸರ ಸ್ವಚ್ಛವಾಗಿದ್ದರೆ ಅದು ನಮಗೆ ಉತ್ತಮ ರೀತಿಯಲ್ಲಿ ಸ್ಪಂದಿಸುತ್ತದೆ ಎಂಬ ನಂಬಿಕೆಯುಳ್ಳವರು. 2002 ಚಾಮುಂಡಿ ಬೆಟ್ಟವನ್ನು ಪ್ಲಾಸ್ಟಿಕ್ ಫ್ರೀ ಜೋನ್ ಮಾಡುವ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗಿ ಸುಮಾರು 15 ಟ್ರ್ಯಾಕ್ಟರಷ್ಟು ಕಸವನ್ನು ತೆಗೆದು ಸ್ವಚ್ಛಗೊಳಿಸಿದರು. ಬಡಜನರ ಹಸಿವಿಗೆ ಸದಾ ಸ್ಪಂದಿಸಬೇಕೆಂಬ ತುಡಿತವುಳ್ಳ ಸಂಜಯ್ಯವರು ಕೊರೋನಾ ಸಾಂಕ್ರಾಮಿಕದ 1ನೇ ಅಲೆಯ ಸಂದರ್ಭ ತಾವು ನೆಲೆಸಿದ ಮೈಸೂರಿನ 40 ಮನೆಗಳುಳ್ಳ ಕಾಲೋನಿಯೊಂದರಲ್ಲಿ ಪ್ರತಿ ಮನೆಯಿಂದ ಆಹಾರ ಸಂಗ್ರಹಿಸಿ ಹಸಿವಿನಿಂದ ನರಳುತ್ತಿರುವವರಿಗೆ ಪೂರೈಸುವ ಕಾರ್ಯಕ್ಕೆ ಮುಂದಾದರು. ಇದು 2 ಕಾಲ ನಡೆಯಿತು. ಪ್ರತಿ ಮನೆಯಿಂದ ಅಡುಗೆ ಸಂಗ್ರಹಿಸುವುದು ಕಷ್ಟ ಎಂದು ಅರಿತ ತಾವೂ ಸೇರಿದಂತೆ ಕಾಲೋನಿಯ ಕೆಲವರು ಸ್ವಯಂ ಪ್ರೇರಿತರಾಗಿ ಸೇರಿ 2020 ಏಪ್ರಿಲ್ನಲ್ಲಿ NGO ಒಂದನ್ನು ಹುಟ್ಟುಹಾಕಿದರು. ಅವರ ಆ ಕನಸಿನ ಕೂಸೆ ಹೆಲ್ಪಿಂಗ್ ಹ್ಯಾಂಡ್ಸ್ ಟೀಮ್ ಫೌಂಡೇಶನ್. ಎಂ ಸೋಮಶೇಖರ್, KN ಸತೀಶ್ ಸೇರಿದಂತೆ ಕೆಲವೇ ಕೆಲವು ಜನರು ಸೇರಿ ಸ್ವಂತ ಖರ್ಚಿನಲ್ಲಿ ಹುಟ್ಟುಹಾಕಿದ ಸಂಸ್ಥೆ ಇಂದು ಹೆಮ್ಮರವಾಗಿ ಬೆಳೆದು ನಿಂತಿದೆ ಎಂದು ಹೇಳುವಾಗ ಅವರ ಮುಖದಲ್ಲಿ ಧನ್ಯತಾಭಾವ ಎದ್ದು ಕಾಣ್ತಾ ಇತ್ತು. ಸಂಪೂರ್ಣ ನ್ಯೂಸ್ ಚಾನಲ್ಗೆ, ನನ್ನ ಹೆಸರು ಸಂಜಯ್ ಎಸ್ ಮನೋಹರ್ ಅಂತೇಳಿ. ನಾನು ಹೆಲ್ಪಿಂಗ್ ಆ್ಯಂಡ್ ಸ್ಟೀಮ್ ಫೌಂಡರ್ ಆಗಿ ಹೆಲ್ಪಿಂಗ್ ಆ್ಯಂಡ್ ಸ್ಟೀಮ್ ಫೌಂಡೇಶನ್ ಸದಸ್ಯನಾಗಿ ಇವತ್ತು 2 ಮಾತಾಡಲಿಕ್ಕೆ ಬಂದಿದ್ದೇನೆ. ನೋಡಿ, ಮೊದಲನೇದಾಗಿ ನನ್ನ ತಂದೆ ತಾಯಿಗೆ ಧನ್ಯವಾದ ತಿಳಿಸೋಕ್ಕೆ ಪ್ರಯತ್ನ ಪಡ್ತೀನಿ. ಯಾಕೆಂದರೆ ಅವರಿಲ್ಲದಲ್ಲೇ ನಾನು ಯಾವುದೇ ರೀತಿ ಕೆಲಸ ಮಾಡಲಿಕ್ಕಾಗೋದಿಲ್ಲ. ಯಾಕೆಂದರೆ ನಾನು ಕೊರೋನಾ ಸಮಯದಲ್ಲಿ ಮನೆಯಿಂದ ಹೊರಗಡೆ ಹೋಗಬೇಡ ಅಂತ ಹೇಳಿದರು. ಜಗಳನೂ ಆಯಿತು, ಗಲಾಟೆ ಆಯಿತು. ಅದರಿಂದ ಯಾಕೆಂದರೆ ಕೊರೋನಾ ಅಂದ್ರೆ ಏನು ಅಂತ ಗೊತ್ತಿರಲಿಲ್ಲ. ಆದರೂ ನಮ್ಮ ತಂದೆ ತಾಯಿ ನನಗೆ ಮಾರ್ಗದರ್ಶನ ಕೊಟ್ಟರು. ಹಾಗೂ ನನ್ನ ತುಂಬ ಆತ್ಮೀಯ ಸ್ನೇಹಿತರು ನನ್ನ ಬೆನ್ಗಾವಲಾಗಿ ನಿಂತ್ಕೊಂಡ್ಬಿಟ್ರು. 24 ನಾನು ಏನೇ ಕೇಳಿದ್ರು ಇಲ್ಲ ಅಂತ ಇವತ್ತವರೆಗೂ ಬಂದಿಲ್ಲ. ನನ್ನ ಸ್ನೇಹಿತರಿಗೆ ಇದ್ರ ಏನೇ ಶ್ರೇಯಸ್ ತಲುಪಿಸ್ಬೇಕಿದ್ರು ನನ್ನ ಸ್ನೇಹಿತರಿಗೆ, ನನ್ನ ವಾಲಂಟಿಯರ್ಸ್ಗೆ, ಪ್ರತಿಯೊಬ್ಬರದ್ದು ಹೆಸರು ಇವತ್ತು ಹೇಳಲಿಕ್ಕಾಗಲ್ಲ. ಆದರೆ ಪ್ರತಿಯೊಬ್ಬರು ಹೆಲ್ಪಿಂಗ್ ಆ್ಯಂಡ್ ಸ್ಟೀಮ್ ಫೌಂಡೇಶನ್ನ ಗ್ರೂಪಲ್ಲಿರುವಂಥ ಪ್ರತಿಯೊಬ್ಬರು ಸದಸ್ಯರು ಕೂಡ ಹಗಲು ರಾತ್ರಿ ನಿಜ ಹೇಳಬೇಕು ಅಂದರೆ 24 ನನ್ನ ಜೊತೆಗೆ ಯಾರೂ ನಿದ್ದೆ ಮಾಡಿಲ್ಲ. ಅಷ್ಟು ಕಷ್ಟಪಟ್ಟು ಜೀವ ಉಳಿಸ್ಲಿಕ್ಕೆ, ಅದು ನಮ್ಮ ಜೀವ ಅಂತೇಳಿ ಉಳಿಸ್ಲಿಕ್ಕೆ ಪ್ರಯತ್ನ ಪಟ್ಟರು. ಸಂಸ್ಥೆ ಹುಟ್ಟುಹಾಕಲು ಕೊರೋನಾ ಉತ್ತೇಜನ ಎನ್ನುವ ಸಂಜೆ ಹೆಲ್ಪಿಂಗ್ ಹ್ಯಾಂಡ್ಸ್ ಟೀಮ್ ಫೌಂಡೇಶನ್ ಸಮಾಜದಲ್ಲಿ ನೊಂದು ಬೆಂದವರ ಸಹಾಯಕ್ಕೆ ಯಾವಾಗಲೂ ಮುಂಚೂಣಿಯಲ್ಲಿರುತ್ತದೆ. ವಾರದ 7 ಹಗಲು ರಾತ್ರಿ ಎನ್ನದೇ ಕಾರ್ಯ ಮಾಡುತ್ತಿದೆ. ಯಾವುದೇ ಕಾರ್ಯ ಮಾಡುವಾಗ ದೃಢವಾದ ಮನಸ್ಸು ಇರಬೇಕಾಗುತ್ತದೆ. ಹಾಗಿದ್ದಾಗ ಮಾತ್ರ ಯಶಸ್ಸು ಸಾಧ್ಯ.
ಕೊರೋನಾ ಮೊದಲನೇ ಸ್ಥಿತಿಗತಿಗಳೇ ಬೇರೆ ಇತ್ತು. ಈ ಸಂದರ್ಭ ಹಸಿವಿನಿಂದ ಜನ ಕಂಗೆಟ್ಟಿದ್ದು ಸುಮಾರು 30,000 ಜನರಿಗೆ ಊಟದ ವ್ಯವಸ್ಥೆಯನ್ನು ಹಾಗೂ ಸುಮಾರು 2,850 ಆಹಾರ ಸಾಮಗ್ರಿಯನ್ನು ಒಳಗೊಂಡ ದಿನಸಿ ಕಿಟ್ಗಳನ್ನು ಸಂಸ್ಥೆ ವತಿಯಿಂದ ತುಂಬ ಅವಶ್ಯಕತೆ ಉಳ್ಳವರಿಗೆ ಒದಗಿಸಲಾಯಿತು ಎಂದು ಸಂಕೋಚದಿಂದಲೇ ಸಂಪೂರ್ಣ ವಾಣಿ ನ್ಯೂಸ್ ಬಳಿ ಹೇಳಿಕೊಂಡರು. ಮುಂದುವರೆದು ಕೊರೋನಾ ಹೋರಾಟದಲ್ಲಿ ಪ್ರಮುಖ ಪಾತ್ರ ವಹಿಸಿದ ಫ್ರಂಟ್ಲೈನ್ ವರ್ಕರ್ಸ್ಗೆ ಪಿಪಿಇ ಕಿಟ್, ಮಾಸ್ಕ್, ಸ್ಯಾನಿಟೈಸರ್, ಗ್ಲೌಸ್ ಮುಂತಾದ ಸುರಕ್ಷತಾ ಸಾಮಗ್ರಿಗಳನ್ನು ಸಂಸ್ಥೆ ವಿತರಿಸಿದೆ. ಇದಕ್ಕೆ ಯಾರಿಂದಲೂ ಹಣವನ್ನು ಸಂಗ್ರಹಿಸಿಲ್ಲ. ಆದರೆ ಹಲವಾರು ವ್ಯಕ್ತಿಗಳು ತಾವೇ ಸ್ವಯಂ ಪ್ರೇರಿತರಾಗಿ ಬಂದು ತಮ್ಮ ಕೈಲಾದ ಸಹಾಯವನ್ನು ಮಾಡಿದ್ದರಿಂದ ಇಷ್ಟೆಲ್ಲ ಕಾರ್ಯ ಮಾಡಲು ಸಾಧ್ಯವಾಯಿತು ಎಂದು ಹೇಳುವುದನ್ನು ಕೂಡ ಅವರು ಮರೆಯಲಿಲ್ಲ. ಅವಾಗಿಂದ ನಾವು ಸೇವೆ ತಿಳಿಸ್ಕೊಂಡು ಬಂದಿದ್ದೀವಿ. ಮೊದಲನೇ ಅಲೆಯಲ್ಲಿ ಬರೀ ಆಹಾರ ಮತ್ತು ದಿನಸಿ ಕಿಟ್ಟು ಅತಿ ಹೆಚ್ಚು ಬೇಕಾಗಿತ್ತು. ಎರಡನೇ ಅಲೆಯಲ್ಲಿ ಬೆಡ್ ಬೇಕಾಗಿತ್ತು, ಆಕ್ಸಿಜನ್ ಬೇಕಾಗಿತ್ತು, ಔಷಧಿ ಬೇಕಾಗಿತ್ತು, ಮತ್ತು ಹಳ್ಳಿಗಳಿಗೆ ಗ್ರಾಸರಿ ಕಿಟ್ಸ್ ಅನ್ನೋದು ಏನಂತಾರೆ ಅದು ಬೇಕಾಗಿತ್ತು. ಅದನ್ನೆಲ್ಲ ಪೂರೈಕೆ ಮಾಡಿದ್ದೀವಿ. ಸುಮಾರು 35,000 ಜನಕ್ಕೆ ಊಟ ತಲುಪಿಸಿದ್ದೀವಿ. ಸುಮಾರು 2-3,000 ಜನಕ್ಕೆ ದಿನಸಿ ಕಿಟ್ ತಲುಪಿಸಿದ್ದೀವಿ. ಇದೇ ರೀ ಇವಾಗ ಬೇಕಾಗಿರೋದು ಮೆಡಿಸಿನ್ಸ್ ಅಂತ ಏನು ಗೊತ್ತಾಗಿದೆ ಅದು ನಾವು ಸುಮಾರು 1,500 ಜನಕ್ಕೆ ತಲುಪಲಿಕ್ಕೆ ನಾವು ಪ್ರಯತ್ನ ಪಟ್ಟಿದ್ದೀವಿ. ಮುಂದಕ್ಕೆ ನೀವು ಹೇಳಿದಾಗೆ ಆಪರ್ಚುನಿಟೀಸ್ ಕ್ರಿಯೇಟ್ ಮಾಡಬೇಕು, ಎಂಪವರ್ಮೆಂಟ್ ಮಾಡಬೇಕು ಮಹಿಳೆಯರಿಗಾಗಿರ್ಬೋದು, ಯಾರ್ಯಾರು ನಿಮಗೆ ಕೆಲಸ ಕಳ್ಕೊಂಡಿರ್ತಾರೆ ಅವ್ರಿಗೆ ಅನ್ನೋದಕ್ಕೆ ಅದಕ್ಕೆ ಸಾಕಷ್ಟು ಪ್ರಯತ್ನಗಳು ನಾವು ಮಾಡ್ತಾ ಇದ್ದೀವಿ. ಆಗಲೇ ನಾವು ಪ್ಲ್ಯಾನ್ ಒಂದು 2 ಹಳ್ಳಿಲಿ ಶುರು ಮಾಡಿದ್ದೀವಿ. ಆ ಪ್ಲ್ಯಾನು ಡಿಸೇಬಲ್ಡ್ ಆಗಿರ್ಬೋದು, ವಿಮೆನ್ ಎಂಪವರ್ಮೆಂಟ್ ಆಗಿರ್ಬೋದು, ಅವ್ರಿಗೆ ಸದ್ಯದಲ್ಲಿ ನಾವು ಶುರು ಮಾಡ್ತೀವಿ. ಕೊರೋನಾ ಎರಡನೇ ಅಲೆಯಲ್ಲಿನ ಸ್ಥಿತಿಗತಿಗಳೇ ಭಿನ್ನವಾಗಿತ್ತು. ರೋಗಿಗಳ ಸಂಖ್ಯೆಯಲ್ಲಿ ಒಮ್ಮಿಂದೊಮ್ಮೆಲೆ ಏರಿಕೆಯಾಗಿದ್ದರಿಂದ ರೋಗಿಗಳು ಆಸ್ಪತ್ರೆಗಳಲ್ಲಿ ಬೆಡ್, ಆಮ್ಲಜನಕ, ಔಷಧ, ಚಿಕಿತ್ಸಾ ಉಪಕರಣಗಳ ಕೊರತೆ, ಕೊರೋನಾ ಕೇರ್ ಸೆಂಟರ್ಗಳಲ್ಲಿನ ಅವ್ಯವಸ್ಥೆಯಿಂದಾಗಿ ನಲುಗಿ ಹೋಗುತ್ತಿರುವ ಸಂದರ್ಭ ನಮ್ಮ ಫೌಂಡೇಶನ್ನ ನನ್ನನ್ನು ಒಳಗೊಂಡಂತೆ ಎಂ ಸೋಮಶೇಖರ್, ಕೆಎನ್ ಸತೀಶ್ ಸಂಸ್ಥೆಯ 250 ಅಧಿಕ ಸಂಖ್ಯೆಯ ಸದಸ್ಯರು ಅವರ ಸಹಾಯಕ್ಕೆ ನಿಲ್ಲುವಂತಾಯಿತು. ರೋಗಿಗಳಿಗೆ ಬೆಡ್ ವ್ಯವಸ್ಥೆ, ಔಷಧ, ಚಿಕಿತ್ಸಾ ಸಲಕರಣೆ, ಪ್ರಾಥಮಿಕ ಆರೋಗ್ಯ ಕೇಂದ್ರದ ರೋಗಿಗಳಿಗೆ ಆಹಾರ ಪೊಟ್ಟಣಗಳ ಸರಬರಾಜು ಸೇರಿದಂತೆ ಇನ್ನಿತರ ಸಹಾಯ ಮಾಡಲಾಯಿತು. ಅಲ್ಲದೆ ಎರಡನೇ ಅಲೆಯಲ್ಲಿ ಆದ ಸಾವು ನೋವುಗಳಿಗೆ ಸ್ಪಂದಿಸಿ ವಾರ್ ರೂಮ್, ಸ್ಮಶಾನದಲ್ಲಿ ಕಾರ್ಯನಿರ್ವಹಿಸುವವರಿಗೆ ಹಾಗೂ ಕೋವಿಡ್ ಕೇರ್ ಸೆಂಟರ್ನ ರೋಗಿಗಳಿಗೆ ಆರೋಗ್ಯ ಸಹಾಯಕರಿಗೆ ಇದುವರೆಗೆ ಸುಮಾರು 60 ದಿನಗಳು ನಿರಂತರವಾಗಿ 25,000 ಅಧಿಕ ಆಹಾರ ಪೊಟ್ಟಣ ಹಾಗೂ 2,800 ದಿನಸಿ ಕಿಟ್ ಸೇರಿದಂತೆ ಪಿಪಿಇ ಕಿಟ್, ಮಾಸ್ಕ್, ಸ್ಯಾನಿಟೈಸರ್, ಗ್ಲೌಸ್ ಮುಂತಾದ ಸುರಕ್ಷತಾ ಸಾಮಗ್ರಿಗಳನ್ನು ಸಂಸ್ಥೆ ಮೈಸೂರು, ಬೆಂಗಳೂರು, ಚಿಕ್ಕಮಗಳೂರು, ಹಾಸನ, ಸಕಲೇಶ್ಪುರ ಸೇರಿದಂತೆ ರಾಜ್ಯಾದ್ಯಂತ ವಿತರಿಸಿದೆ. ಮೂಲತಃ ಹೆಲ್ಪಿಂಗ್ ಆ್ಯಂಡ್ ಸ್ಟೀಮ್ ಅನ್ನೋದು ಶುರುವಾಗಿದ್ದು 2020 ಮೊದಲನೇ ಅಲೆ ಯಾವಾಗ ಕೊರೋನಾ ಬಂತು ಆವಾಗ ನಮ್ಗೆ ಶುರುವಾಗಿತ್ತು. ಮೊದಲನೇದಾಗಿ ನಮಗೆ ಹೊಟ್ಟೆ ಹಸು ಕಾಣಿಸ್ತು, ಮನೆಗಳಲ್ಲಿ ಊಟ ಇಲ್ಲದಲ್ಲಿ ನರಳ್ತಾ ಇದ್ದೀನಿ ನೋಡ್ತಾ ಇದ್ವಿ. ಅದರಿಂದ ನಾವು ನಮ್ಮ ಸುತ್ತಮುತ್ತಲಿನ ಜನರಲ್ಲಿ ಸಹಾಯ ಬೇಡಿಕೊಂಡು ಮನೆ ಮನೆಯಿಂದ ನಾವು ಊಟದ ಬಾಕ್ಸ್ ತೊಗೊಂಡೋದ್ವಿ. ಅದರಿಂದ ಕಂಟೈನರ್ಲ್ಲಿ ಹೋಯಿತು. ಅದಾದ ನಂತರ ಆರ್ಡರ್ ಮಾಡಿದ್ವಿ, ಕುಕ್ ಬಂದು ಸಪ್ಲೈ ಮಾಡಿಕೊಟ್ರು. ಅದೇ ರೀತಿ ನಡೆದ ಜರ್ನಿ ಗ್ರಾಸರಿ ತನಕ ಹೋಯಿತು, ಸಾವಿರಾರು ಜನಕ್ಕೆ ಸಹಾಯ ಸಿಕ್ತು. ಅದೇ ರೀತಿ ಎರಡನೇ ಅಲೆಯಲ್ಲಿ ನಮಗೆ ಕಾಣಿಸಿದ್ದು ಬರೀ ಊಟ ಹೊಟ್ಟೆ ಹಸು ಅಂತಲ್ಲ, ಜನರು ಕಾಣ್ತಿದ್ದಿದ್ದು ಹಾಸ್ಪಿಟಲ್ ಬೆಡ್ಸು. ಅದನ್ನು ಸುಮಾರು ಒಂದು 3,000-3,500 ಜನದ ತನಕ ನಾವು ಬೆಡ್ಸ್ನ ಬುಕ್ ಮಾಡಿಕೊಟ್ವಿ, ಆಕ್ಸಿಜನ್ ಸಪ್ರೇಟ್ ಕೊಟ್ವಿ. ಜೊತೆಗೆ ಈ ಸ್ಮಶಾನದಲ್ಲಿ ಕ್ರಿಮೇಷನ್ ಕಾರ್ಯಕ್ರಮವನ್ನು ಕೂಡ ನಾವು ಹಲವಾರು ಜನಕ್ಕೆ ಮಾಡಿಕೊಟ್ಟಿದ್ದೀವಿ. ಇದರಲ್ಲಿ ಮೂಲ ಉದ್ದೇಶ ಏನಂತೇಳಿದ್ರೆ ಸಾರ್ವಜನಿಕರಿಗೆ ನಮ್ಮಿಂದ ಒಳ್ಳೆಯದಾಗ. ಅಲ್ಲದೆ ಶಾಲಾ ವಿದ್ಯಾರ್ಥಿಗಳು ಭೌತಿಕ ತರಗತಿ ಇಲ್ಲದೆ ಆನ್ಲೈನ್ ತರಗತಿಗೆ ಹಾಜರಾಗಲು ಆಗದೆ ಇರುವಂತಹ ಕೆಲವು ಬುಡಕಟ್ಟು ಜನಾಂಗದ ಹಾಡಿಗೆ ತೆರಳಿ ಮೊಬೈಲ್, ಲ್ಯಾಪ್ಟಾಪ್, ಪುಸ್ತಕ, ಬ್ಯಾಗ್ಗಳನ್ನು ಅಲ್ಲಿನ ವಾಸ್ತವ ಸ್ಥಿತಿ ಅಧ್ಯಯನ ಮಾಡುವ ಮೂಲಕ ಒದಗಿಸಲಾಗಿದೆ. ಹಾಗೆಯೇ ಅಲ್ಲಿನ ಜನರ ಆರೋಗ್ಯ ಪರಿಸ್ಥಿತಿ ಅರಿಯುವ ಕಾರ್ಯ ನಡೆಸಿ ಅವಶ್ಯಕತೆಯುಳ್ಳವರಿಗೆ ಚಿಕಿತ್ಸೆ ಜೊತೆಗೆ ಔಷಧದ ವ್ಯವಸ್ಥೆಯನ್ನು ಮಾಡಲಾಯಿತು ಎಂದು ಸಂಪೂರ್ಣವಾಣಿ ನ್ಯೂಸ್ಗೆ ಮಾಹಿತಿ ನೀಡಿದರು. ಪ್ಲಾಂಟೇಷನ್ ಗ್ರೀನರಿ ಇಲ್ಲ ಅಂತೇಳಿದ್ರೆ ನಮ್ಮ ಜೀವನ ಇಲ್ಲ. ಅದಕ್ಕೆ ಪ್ರಾಮುಖ್ಯತೆ ನಾವು ಮೊದಲನೇ ಸ್ಥಾನ ಕೊಟ್ಟಿದ್ದೀವಿ. ಎರಡನೇದು ಮನುಷ್ಯನಿಗೆ ಆರೋಗ್ಯ. ಆರೋಗ್ಯ ಇದ್ದರೆ ನೀವು ಎಲ್ಲಿ ಬೇಕಾದರೂ ಯಾವ ಸಮಯದಲ್ಲಿ ಬೇಕಾದರೂ ನೀವು ಈ ಸಮಸ್ಯೆಗೆ ಪರಿಹಾರ ಕಂಡುಕೋಬಹುದು ನಿಮ್ಮ ಆರೋಗ್ಯದಲ್ಲಿರುವಂಥದ್ದು. ಇಷ್ಟೇ ಅಲ್ಲದೆ ಮನೆಯಿಂದ ಹೊರಬರಲಾಗದ ಪರಿಸ್ಥಿತಿಯಲ್ಲಿದ್ದ ಹಲವಾರು ಕುಟುಂಬದ ಸದಸ್ಯರಿಗೆ, ಅಂಗವಿಕಲರಿಗೆ, ಬುದ್ಧಿಮಾಂದ್ಯರಿಗೆ, ಕಣ್ಣು ಕಾಣದ ಅಂಧರಿಗೆ ಆರೋಗ್ಯದ ಬಗ್ಗೆ ಸ್ವತಃ ವೈದ್ಯರೊಂದಿಗೆ ತೆರಳಿ ಚಿಕಿತ್ಸೆಗೆ ನೆರವಾಗಿದ್ದಲ್ಲದೆ ಅವರ ಹಸಿವು ನಿವಾರಿಸುವ ಕಾರ್ಯವನ್ನು ಸಂಸ್ಥೆ ಮಾಡಿದೆ.
ಹಾಗೆಯೇ ಲಾಕ್ಡೌನ್ನಿಂದಾಗಿ ಆರ್ಥಿಕ ನಷ್ಟಕ್ಕೆ ಒಳಗಾದ ಆಟೋ ಕ್ಯಾಬ್ ಚಾಲಕರಿಗೆ ಹಾಗೂ ಬೀದಿ ಬದಿಯ ವ್ಯಾಪಾರಿಗಳಿಗೆ ಅರಣ್ಯ ಪ್ರದೇಶದಲ್ಲಿ ನೆಲೆಸುವ ಜನರಿಗೆ ಅವರ ಪರಿಸ್ಥಿತಿ ಅಧ್ಯಯನ ಮಾಡಿ ಆಹಾರ ಮತ್ತು ದಿನಸಿ ಕಿಟ್ ನೀಡುವ ಮೂಲಕ ಜನರ ಹಸಿವು ನಿವಾರಿಸಲು ಪ್ರಯತ್ನಿಸಿದ್ದು, ಹಾಗೆಯೇ ಲಸಿಕಾ ಕೇಂದ್ರಗಳಲ್ಲಿ ಸಂಸ್ಥೆಯ ಸದಸ್ಯರು ಸ್ವಯಂ ಪ್ರೇರಿತರಾಗಿ ಭಾಗವಹಿಸಿ ಜನದಟ್ಟಣೆಯ ನಿಯಂತ್ರಣ ಸೇರಿದಂತೆ ಚಿಕಿತ್ಸೆ ಕಾರ್ಯ ಸುಗಮವಾಗಿ ಸಾಗಲು ಅನುವು ಮಾಡಿಕೊಡುವ ಜೊತೆಗೆ ಆರೋಗ್ಯ ಸಿಬ್ಬಂದಿಗೆ ಆಹಾರ ಪೂರೈಕೆ ಮಾಡಿತು. ಇಂತಹ ಹತ್ತು ಹಲವು ಕಾರ್ಯಗಳನ್ನು ಮಾಡಿದ್ದು ಇದು ನಿರಂತರವಾಗಿ ಮುಂದುವರಿಯುವುದು ಎಂದು ತಿಳಿಸಿದರು. ಕಾಕನಕೋಟೆ ಅಂತಿದೆ, ಆನೆಗಳನ್ನ ಸಂರಕ್ಷಣೆ ಮಾಡ್ತಾರೆ. ಆ ಸ್ಥಳದಲ್ಲೂ ಹೋಗಿ ನಾವು ಜಿನ್ಸಿ ಕಿಟ್ಟನ್ನು ಕೊಟ್ಟಿದ್ವಿ. ಯಾಕೆ ಅಂತೇಳಿದ್ರೆ ಅಲ್ಲಿ ಜನರಿಗೆ ಯಾರೂ ರೀಚ್ ಇಲ್ಲ. ಅಲ್ಲಿ ಒಂದು ಮನೆ ಇಲ್ಲ, ಎರಡನೇದು ಅವರಿಗೆ ಹಾಕೊಳ್ಳೋಕೆ ಬಟ್ಟೆ ಇಲ್ಲ, ಮೂರನೇದು ಅವರಿಗೆ ಆಹಾರ ಕೂಡ ಇಲ್ಲ. ಇವೆಲ್ಲ ತಿಳಿದ ನಂತರ ನಾವು ಅಲ್ಲಿ ಹೋಗಿ ಒಂದು ಸರ್ವೆ ಮಾಡಿ ಎಷ್ಟು ಜನ ಇದ್ದಾರೆ, 300 ಕುಟುಂಬ ಇತ್ತು. ಅಲ್ಲಿಗೆ ಆ ಗ್ರಾಸರಿ ಕಿಟ್ಟು ಸಹ ನಮ್ಮ ಸಂಸ್ಥೆಯ ಮುಖಾಂತರ ಗ್ರಾಸರಿ ಕಿಟ್ಟು ಕೊಟ್ಟಿವಿ. ಆಕ್ಸಿಜನ್ ಬೆಡ್ ಇರ್ಬೋದು, ವೆಂಟಿಲೇಟರ್ ಬೆಡ್ ಇರ್ಬೋದು, ಐ ಸಿ ಯು ಬೆಡ್ ಇರ್ಬೋದು, ಅದನ್ನು ಟೈಮ್ಲಿ ಪಡೆಯೋದಕ್ಕೆ, ಟೈಮ್ಲಿ ಟ್ರೀಟ್ಮೆಂಟ್ ಪಡೆಯೋದಕ್ಕೆ ಹೆಲ್ಪ್ ಮಾಡಿದ್ವಿ ಅಂತ ಹೇಳ್ಕೊಳ್ಳೋಕೆ ನಾನು ತುಂಬ ಹೆಮ್ಮೆ ಪಡ್ತಾ ಇದ್ದೀನಿ. ನಮ್ಮ ಟೀಮ್ನ ಸದಸ್ಯರಾದ ಸೋಮಶೇಖರ್ ಅವರು ಇರ್ಬೋದು, ವಿಶ್ವಾಸ್ ಇರ್ಬೋದು, ಚಂದ್ರಕಲಾ ಮೇಡಮ್ ಇರ್ಬೋದು, ಮತ್ತು ಪ್ರಶಾಂತ್ ಆರ್ ಪಿ ಅವ್ರು ಇರ್ಬೋದು, ಹೀಗೆ ಸುಮಾರು ಜನ ಇದ್ದಾರೆ, ಸುಮಾರು ಜನ ನಿತ್ಯಾನಂದ್ ವಿಶ್ವಾಸ್ ಇವರೆಲ್ಲರೂ ಸೇರಿಕೊಂಡು ನಮ್ಮ ಫೌಂಡರಾದ ಸಂಜಯ್ ಎನ್ ಎಸ್ ಮನೋಹರ್ ಅವ್ರ ಜೊತೆ ಕೈ ಜೋಡಿಸಿ ಇದನ್ನು ಇನ್ನೂ ಸುಮಾರು ಮುಂದೆ ಸುಮಾರು ಪ್ರಾಜೆಕ್ಟ್ಸ್ಗಳು ಮಾಡಬೇಕು ಅಂತ ಆಸೆಗಳಿದೆ. ಬುಡಕಟ್ಟು ಜನರು ವಾಸಿಸುವ ಪ್ರದೇಶಕ್ಕೆ ಮೂಲಭೂತ ಸೌಕರ್ಯ ಸರ್ಕಾರ ಒದಗಿಸಬೇಕೆಂಬ ಕಾನೂನೇ ಇದೆ. ಆದರೆ ಇದು ಇನ್ನೂ ತೀವ್ರಗತಿಯಲ್ಲಿ ಜಾರಿಗೆ ಬರಬೇಕಿದೆ ಎನ್ನುವ ಅವರು, ನಮ್ಮ ಸಂಸ್ಥೆಯವರು ಹಾಡಿಗೆ ತೆರಳಿದ ಸಂದರ್ಭ ಮನೆಯಿಲ್ಲದೆ ಗುಡಿಸಲಿನಲ್ಲಿ 3 ಮಕ್ಕಳ ಜೊತೆ ವಾಸಿಸುತ್ತಿದ್ದ ಭೀಮಾ ಎಂಬವರ ಸ್ಥಿತಿ ಅಧ್ಯಯನ ನಡೆಸಿ ಅವರಿಗೆ ಮನೆ ನಿರ್ಮಿಸಿಕೊಡಲು ತೀರ್ಮಾನ ಕೈಗೊಂಡು ಎಲ್ಲ ರೀತಿಯ ಸಿದ್ಧತೆ ಮಾಡಿಕೊಂಡಿದೆ. ಇನ್ನೆರಡು ವಾರದಲ್ಲಿ ಅದನ್ನೂ ಪ್ರಾರಂಭಿಸಲಾಗುತ್ತದೆ. ಆ ಮೂಲಕ ಅವರಿಗೆ ಒಂದು ಜೀವನ ಕಟ್ಟಿಕೊಳ್ಳಲು ವ್ಯವಸ್ಥೆ ಮಾಡಿಕೊಡುತ್ತಿದೆ ಎಂದು, ಸಂಸ್ಥೆ ಮಾಡುತ್ತಿರುವ ಕಾರ್ಯದ ಬಗ್ಗೆ ಪ್ರಚಾರ ಬೇಡ ಅನ್ನುತ್ತಲೇ ಸಂಕೋಚದಿಂದ ವಿವರಣೆ ನೀಡಿದರು. ಮುಖ್ಯ ಕಾರ್ಯಕ್ರಮ ಅಂತ ಹೇಳಿದ್ರೆ ಅಲ್ಲಿ ಭೀಮನ ಮನೆ ಅಂತ ಒಳ್ಳೆ ಒಂದು ಪ್ರಾಜೆಕ್ಟ್ ಕೈ ತಗೊಂಡಿದ್ದೀವಿ. ಆ ಭೀಮನ ಮನೆ ಏನಂತೇಳಿದ್ರೆ ಮನೇಲಿ ಒಂದು ಒಲೆ ಬಿಟ್ಟರೆ ಒಂದು 4 ಕಂಬ ಇತ್ತು, ಅದು ಬಿಟ್ಟರೆ ಬೇರೆ ಏನೂ ಇರಲಿಲ್ಲ. 3 ಮಕ್ಕಳು ಆ ಸ್ಥಳದಲ್ಲಿ ವಾಸವಿದ್ದರು. ನಾವು ನಮ್ಮ ಸಂಸ್ಥೆಯಿಂದ ಒಂದು ಮಣ್ಣಿನ ಮನೆಯನ್ನು ಕಟ್ಟೋಣ, ಒಂದು ನನ್ನ ಸ್ನೇಹಿತರಾದಂಥ ಸತೀಶ್ ಅವರು ಆ್ಯಕ್ಚುಲಾಗಿ ಇಂಜಿನಿಯರ್ ಮತ್ತು ಆರ್ಕಿಟೆಕ್ಟ್, ಅವರು ಏನು ಹೇಳಿದ್ದು ಅಂತ ಹೇಳಿದ್ರೆ ಒಂದು ಮಣ್ಣಿನಲ್ಲಿ ಅಲ್ಲಿ ಸಿಕ್ಕುವಂಥ ನೇಟಿವ್ ಯಾವುದೇ ರೀತಿ ಪ್ಲಾಸ್ಟಿಕ್ ಉಪಯೋಗಿಸ್ದಲೇ ಆ ನೇಟಿವಲ್ಲಿ ಒಂದು ಮನೆ ಕಟ್ಟಿಕೊಡೋಣ ಅಂತೇಳಿ ಒಂದು ಅಭಿಯಾನ ಶುರು ಮಾಡಿದ್ದೀವಿ. ಕೆಲವೇ ದಿನಗಳಲ್ಲಿ ಅದು ಸಂಪೂರ್ಣವಾಗುತ್ತೆ. ಕೊರೋನಾ ಸಂಕಷ್ಟದ ಸಮಯದಲ್ಲಿ ಗ್ರಾಮೀಣ ಪ್ರದೇಶದ ಹಲವರು ಉದ್ಯೋಗ ಕಳೆದುಕೊಂಡು ನಿರುದ್ಯೋಗಿಗಳಾಗಿದ್ದಾರೆ. ಇದನ್ನು ಮನಗಂಡ ಸಂಸ್ಥೆ ಸ್ಥಳೀಯವಾಗಿ ಲಭ್ಯವಿರುವ ಕಚ್ಚಾ ವಸ್ತು ಆಧರಿಸಿ ಜೀವನ ಕಟ್ಟಿಕೊಳ್ಳಲು ಅವಕಾಶ ಮಾಡಿಕೊಡುತ್ತಿದೆ. ಒಂದು ಹಳ್ಳಿ ಒಂದು ಪ್ರಾಡಕ್ಟ್ ಯೋಜನೆಯಡಿ ಸೀಸನ್ ಬೇಸ್ಡ್ ಆಕ್ಟಿವಿಟಿಗೆ ಪ್ರೇರೇಪಿಸುವ ಮೂಲಕ ಉಪ್ಪಿನಕಾಯಿ, ಖಾರದ ಪುಡಿ, ಮೇಣದ ಬತ್ತಿ ಸೇರಿದಂತೆ ಇನ್ನಿತರ ವಸ್ತುಗಳ ಉತ್ಪಾದನೆಗೆ ಉತ್ತೇಜಿಸಿ ನಿರುದ್ಯೋಗ ನಿವಾರಣೆಗೆ ಮುಂದಾಗುತ್ತಿದೆ. ಅಲ್ಲದೆ ಉತ್ಪಾದಿಸಿದ ಉತ್ಪನ್ನಗಳ ಮಾರಾಟ ವ್ಯವಸ್ಥೆಯ ಜವಾಬ್ದಾರಿಯನ್ನು ಸಂಸ್ಥೆ ಹೊತ್ತುಕೊಂಡಿದೆ. ನಮಗೆ ಒಂದು ಸ್ಯಾಂಪಲ್ ಉಪ್ಪಿನಕಾಯಿ, ನಿಂಬೆಹಣ್ಣು ಉಪ್ಪಿನಕಾಯಿ ಮತ್ತು ಎಳ್ಳಿಕಾಯಿ ಉಪ್ಪಿನಕಾಯಿ ಸ್ಯಾಂಪಲ್ ರೆಡಿ ಮಾಡಿಕೊಡ್ತಾರೆ. ಅದನ್ನು ನಾವು ಮಾರ್ಕೆಟ್ನಲ್ಲಿ ತೆಗೆದುಕೊಂಡು ಹೋಗಿ ಟೆಸ್ಟ್ ಮಾಡಿಸಿ ಸ್ಯಾಂಪಲ್ ಕ್ವಾಲಿಟಿ ಟೆಸ್ಟಿಂಗ್ ಆದ ನಂತರ ಇವರು ಸ್ವಂತ ಉದ್ಯೋಗ ಅವ್ರ ಕಾಲ ಮೇಲೆ ಅವ್ರ ಬಂಡವಾಳ ಹೂಡಿಕೆ ಮಾಡಿ ಅವರು ಮಾರ್ಕೆಟ್ನಲ್ಲಿ ಹೋಗಿ ಮಾಡ್ತಾ ಇದ್ದೀವಿ. ನಮ್ಮ ಬಂಡವಾಳ ಅಂತಲ್ಲ, ಅವರ ಜೀವನಕ್ಕೆ ಅವರಾಗೆ ಕೂಡಿಟ್ಟಂಥ ದುಡ್ಡನ್ನು ತಗೊಂಡು ಮಾರ್ಕೆಟ್ಗೆ ಹೋಗಿ ಅವ್ರು ಮಾಡ್ತಾರೆ. ಅವರು ದಿವ್ಯಾಂಗನ ಅಂತ ನೋಡಬೇಡಿ, ಅವ್ರನ್ನಲ್ಲಿ ಶಕ್ತಿ ಇದೆ, ಅವ್ರು ಸ್ವಂತ ಕಾಲದಲ್ಲಿ ದುಡಿಬೋದು, ಸ್ವಂತ ಕಾಲದಲ್ಲಿ ನಿಂತ್ಕೋಬೋದು ಅನ್ನೋ ಒಂದು ದಾರಿ ತೋರಿಸ್ತಾ ಇದ್ದೀವಿ. ಇದನ್ನು ನೋಡ್ತಿರುವಂಥ ಪ್ರತಿಯೊಬ್ಬರು ದಿವ್ಯಾಂಗನೇನಿದ್ದಾರೆ, ನಿಮ್ಮ ಕಾಲದಲ್ಲಿ ನಿಂತ್ಕೋಬೋದು, ಯಾರಿಗೂ ತಲೆ ಬಾಗುವಂಥ ಅವಶ್ಯಕತೆ ಇಲ್ಲ, ಯಾರಿಗೂ ಕೈ ಒಡಬೇಡಿ, ನಿಮ್ಮ ಕಾಲದಲ್ಲಿ ನೀವು ನಿಂತ್ಕೊಳ್ಳಿ, ನಿಮ್ಮ ಕಾಲದಲ್ಲಿ ನೀವು ನಿಂತ್ಕೊಂಡು ಜೀವನ ಮಾಡಿ ತೋರಿಸಿ,
ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ಎಲ್ಲಾ ರೀತಿಯ ಸೌಲಭ್ಯ ದೊರೆಯಬೇಕೆನ್ನುವುದು ಸಂಸ್ಥೆಯ ಧ್ಯೇಯಗಳಲ್ಲಿ ಒಂದಾಗಿದ್ದು, ಆ ನಿಟ್ಟಿನಲ್ಲಿಯೇ ಟೆಕ್ನಾಲಜಿ ಬೇಸ್ಡ್ ಡಾಕ್ಟರ್ ಸೇವೆಯನ್ನ ಸಹ ಆರಂಭಿಸಲಾಗಿದ್ದು, ವಿಡಿಯೋ ಕಾಲ್ ಮೂಲಕ ಡಾಕ್ಟರ್ ರೋಗಿಯನ್ನ ಸಂಪರ್ಕಿಸಿ ಆರೋಗ್ಯ ತಪಾಸಣೆ ನಡೆಸಿ ಚಿಕಿತ್ಸೆ ಕೊಡಿಸಲಾಗುತ್ತಿದೆ. ಇದರಿಂದ ಕಡಿಮೆ ಖರ್ಚಿನಲ್ಲಿ ಹೆಚ್ಚು ಜನರಿಗೆ ಸೇವೆ ಒದಗಿಸಲು ಸಹಾಯವಾಗುತ್ತದೆ. ಕ್ಯಾನ್ಸರ್ ಪೀಡಿತರ ಚಿಕಿತ್ಸೆಗೆ ನೆರವು ಸೇರಿದಂತೆ ಇಂತಹ 10 ಹಲವಾರು ಕೆಲಸ ನಮ್ಮ ಸಂಸ್ಥೆಯಿಂದ ಕೈಗೂಡಿದೆ. ಕೋವಿಡ್ ಪ್ಯಾಂಡಮಿಕ್ ಒಂದು ನೆಪ ಮಾತ್ರ, ಇದು ನಮಗೆ ಜನರ ಸೇವೆ ಮಾಡಲು ಒಂದು ಅವಕಾಶ ಕಲ್ಪಿಸಿದ್ದು, ಜೀವನ ಪರ್ಯಂತ ಇದು ಮುಂದುವರಿಯಲಿದೆ ಎಂದು ಹೆಲ್ಪಿಂಗ್ ಹ್ಯಾಂಡ್ಸ್ ಟೀಮ್ ಫೌಂಡೇಶನ್ನ ಫೌಂಡರ್ ಸಂಜಯ್ ತಮ್ಮ ಯೋಚಿತ ಯೋಜನೆಗಳ ಕನಸಿನ ಬಗ್ಗೆ ಸವಿಸ್ತಾರವಾಗಿ ವಿವರಿಸಿ, ಈ ಕಾರ್ಯ ಕೈಗೊಳ್ಳುವಲ್ಲಿ ಕೈಜೋಡಿಸಿದ ಎಂ ಸೋಮಶೇಖರ್, ಕೆಎನ್ ಸತೀಶ್ ಸೇರಿದಂತೆ ಸಂಸ್ಥೆಯ ಎಲ್ಲಾ ಸದಸ್ಯರನ್ನು ಒಳಗೊಂಡಂತೆ ಕಣ್ಣಿಗೆ ಕಾಣುವ ಹಾಗೂ ತೆರೆಮರೆಯಲ್ಲಿ ಸಹಕರಿಸಿದ ಎಲ್ಲರನ್ನು ಅವರು ಈ ಸಂದರ್ಭದಲ್ಲಿ ನೆನಪಿಸಿಕೊಂಡರು. ಒಂದು ಸಾಥ್ ಕೊಟ್ಟು ನಿಮಗೆ ಈ ರೀತಿ ಒಂದು ಆಪರೇಷನ್ ಮಾಡಲಿಕ್ಕೆ ಅವ್ರು ಸಹಕಾರ ಕೊಟ್ಟಿದ್ದೆ, ತುಂಬ ಧನ್ಯವಾದ. ಇವತ್ತು ರೋಗವನ್ನು ಬೇರೆ ಕಳಿಸಿದ್ರು. ಬಂಡೀಪುರ ಸುತ್ತಲಿನ ಸುಮಾರು 5,000ಕ್ಕೂ ಅಧಿಕ ಎಕರೆ ಅರಣ್ಯ ಭೂಮಿ ಬೆಂಕಿಗೆ ಹಾನಿಯಾಗಿದೆ. ಇದರಿಂದ ಅನೇಕ ಪ್ರಭೇದದ ಮರಮಟ್ಟುಗಳು ನಾಶವಾಗಿದೆ. ಪ್ರಾಣಿ ಪಕ್ಷಿಗಳಿಗೂ ಇದರಿಂದ ತೊಂದರೆಯಾಗಿದೆ. ಈ ನಿಟ್ಟಿನಲ್ಲಿ ಸಂಸ್ಥೆ ಮುಂದಿನ 40 ದಿನಗಳಲ್ಲಿ 10 ಲಕ್ಷ ಸೀಡ್ ಬಾಲ್ ತಯಾರಿಸಿ ಬಿತ್ತನೆ ಮಾಡಲಾಗುವುದು. ಹೀಗೆ ಬಿತ್ತನೆ ಮಾಡಿದ ಸೀಡ್ ಬಾಲ್ಗಳು 90 ದಿನಗಳಲ್ಲಿ ಚಿಗುರುತ್ತದೆ. ಇದಕ್ಕೆ ಸುಮಾರು 500 ಸ್ವಯಂ ಸೇವಕರ ಅವಶ್ಯಕತೆ ಇದೆ ಎಂದು ಮಾಹಿತಿ ನೀಡಿದರು. ಈ ಪ್ರಮಾಣದಲ್ಲಿ ಮಾಡಿದಾಗ ಏನಾಗುತ್ತೆ, ಮಣ್ಣಿನಲ್ಲಿ ಮಿಶ್ರಣ ಆಗುತ್ತೆ, ಜೊತೆಗೆ ಜರ್ಮಿನೇಷನ್ನು ಬೇಗ ಆಗುತ್ತೆ. ಇದು ವೈಜ್ಞಾನಿಕವಾಗಿ ಏನಂತ ಹೇಳಿದ್ರೆ, ಇದರಲ್ಲಿ ಮಣ್ಣು, ಸಗಣಿ ಮತ್ತು ಬೀಜಗಳನ್ನ ಹಾಕಿ ನಾವು ಈ ಉಂಡೆ ಮಾಡಿದ್ದೀವಿ. ಇದು ಸುಮಾರು 4 ದಿನಗಳ ಕಾಲ ಇದು ರೆಡಿಯಾಗಿದೆ. ಸೊ ಇವನ್ ಇಫ್ ಇಟ್ ಇಸ್ ಫಾಲ್ಸ್ ಆಲ್ಸೋ ನಥಿಂಗ್ ವಿಲ್ ಹ್ಯಾಪನ್. ಯು ಕ್ಯಾನ್ ಸಿ, ಈಗ ನಾವು ಮಣ್ಣಲ್ಲಿ ಎಸೆದ್ರೂ ಕೂಡ ಏನೂ ಆಗೋದಿಲ್ಲ. ಬಟ್ ನಾನು ಡೈರೆಕ್ಟಾಗಿ ಹಾಕಲ್ಲ, ಏನು ಮಾಡ್ತೀವಿ, ಒಂದು ಗುಂಡಿ ತೆಗೆದ್ಬಿಟ್ಟು ಹಾಕ್ತೀವಿ. ಇಲ್ಲ ಅಂತೇಳಿದ್ರೆ ಈ ಥರ ಜಾಗದಲ್ಲಿ ಅಂದರೆ ಹುಲ್ಲು ಬೆಳೆದಿರುತ್ತೆ, ಆ ಹುಲ್ಲು ಕೆಳಗಡೆ ನಾವು ನೋಡ್ಬಿಟ್ಟಿದ್ದಾರೆ ಹಾಕಿ, ಅವಾಗ ಏನಾಗುತ್ತೆ, ಇದು ಡೈರೆಕ್ಟಾಗಿ ವೇಸ್ಟ್ ಆಗೋದಿಲ್ಲ. ಪ್ರತಿಯೊಂದು ಕಾಳು ಕೂಡ ನಮಗೆ ರಿಸಲ್ಟ್ ಸಿಗುತ್ತೆ. ಈ ಟಾರ್ಗೆಟ್ ಏನಿರೋದು ಅಂತ ಹೇಳಿದ್ರೆ, ಮಿನಿಮಮ್ 80% ನಾವು ಹಾಕೋ 10 ಉಂಡೆಗಳಲ್ಲಿ 8 ಉಂಡೆಗಳು ನಮಗೆ ಗಿಡ ಆಗಿ ಬರಬೇಕು ಅಂತ, ಅದಕ್ಕೆ ನಾವು ಹುಡುಕಿ ಪ್ರತಿಯೊಂದು ಕಮಿಂಗ್ ಅಟ್ 99 ಕಾರ್ಯಕ್ರಮದಡಿ SSLC ಹಾಗೂ PUC 99 ವಿದ್ಯಾರ್ಥಿಗಳಿಗೆ ಯೋಗದಂತಹ ತರಬೇತಿ ನೀಡಿ ಅವರನ್ನ ತರಬೇತುದಾರರನ್ನಾಗಿ ಮಾಡುವ ಮೂಲಕ ಸಮಾಜದಲ್ಲಿರುವ ಇತರರಿಗೆ ಸಹಾಯ ಮಾಡುವಂತೆ ಪ್ರೇರೇಪಿಸಲಾಗುವುದು. ಇದರಿಂದ 100,000ಕ್ಕೂ ಅಧಿಕ ಜನರಿಗೆ ಉತ್ತಮ ಆರೋಗ್ಯ ಒದಗಿಸಲು ಸಹಾಯವಾಗುತ್ತದೆ ಎಂದು ತಮ್ಮ ಕನಸಿನ ಯೋಜನೆಗಳ ಕುರಿತಾದ ರೂಪುರೇಷೆಗಳನ್ನು ಸಂಪೂರ್ಣವಾಣಿ ನ್ಯೂಸ್ ಜೊತೆ ತೆರೆದಿಟ್ಟರು. ಹೆಲ್ಪಿಂಗ್ ಹ್ಯಾಂಡ್ಸ್ ಟೀಮ್ ಫೌಂಡೇಶನ್ ಕೋಫೌಂಡರ್ ಎನ್ ಚಂದ್ರಕಲಾ ಸಂಪೂರ್ಣವಾಣಿ ನ್ಯೂಸ್ ಜೊತೆ ಮಾತನಾಡಿ, ಪರಿಸರದ ಕುರಿತು ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ 100,000 ಗಿಡ ನೆಡುವ ಕಾರ್ಯಕ್ರಮ ಮಾಡುತ್ತಿದ್ದೇವೆ. ಅದಕ್ಕೆ 300 ಸ್ವಯಂ ಸೇವಕರ ಅವಶ್ಯಕತೆ ಇದ್ದು, 100ಕ್ಕೂ ಅಧಿಕ ಮಂದಿ ಯುವಕರು ನೋಂದಾಯಿಸಿಕೊಂಡಿದ್ದಾರೆ. ಸಂಸ್ಥೆ ವತಿಯಿಂದ ಈಗಾಗಲೇ 18 ವರ್ಷ ಮೇಲ್ಪಟ್ಟ 1,000ಕ್ಕೂ ಅಧಿಕ ಯುವಕರಿಗೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಉದ್ಯೋಗ ಕೊಡಿಸಲಾಗಿದೆ. ಕೈಲಾಗದ ಅಸಹಾಯಕರಿಗೆ ಪುನರ್ವಸತಿ, ವೃತ್ತಿ ಕೌಶಲ್ಯ ತರಬೇತಿ ಸೇರಿದಂತೆ ಹಲವು ಕ್ಷೇತ್ರಗಳಿಗೆ ಸಂಬಂಧಿಸಿದಂತೆ ಸಂಸ್ಥೆ ಸೇವೆ ಒದಗಿಸುತ್ತಿದೆ ಎಂದರು. ಕೋವಿಡ್ ಬಂದಾಗ ಅದಕ್ಕೋಸ್ಕರ ನಾವು ನಮ್ಮ ಸಹಾಯ ಹಸ್ತವನ್ನು ನಾವು ನೀಡಿದ್ದೇವೆ. ಬೆಡ್ ಇಲ್ಲದೆ ಇದ್ದವ್ರಿಗೆ ಬೆಡ್ ಕೊಡಿಸಿದ್ದೇವೆ, ಇದ್ದವ್ರಿಗೆ ಬ್ಲಡ್ ಡೊನೇಟ್ ಮಾಡಿಸಿದ್ದೇವೆ. ಇದಲ್ಲದೆ ಗ್ರಾಸರಿ ಕಿಟ್ಗಳನ್ನು ನಾವು ವಿತರಣೆ ಮಾಡಿದ್ದೇವೆ, ಮತ್ತು ಪಾಸಿಟಿವ್ ಆದವರಿಗೆ ನಾವು ಆಹಾರವನ್ನು ನಾವು ಸಪ್ಲೈ ಮಾಡಿದ್ದೇವೆ. ಇದಲ್ಲದೆ ನಾವು ನಮ್ಮ ಊರು ನಮ್ಮ ಉಸಿರು ಎಂಬ ಆಂದೋಲನ ಹಮ್ಮಿಕೊಂಡು ಬಂಡೀಪುರದ ಫಾರೆಸ್ಟ್ನಲ್ಲಿ ಈ ಕಳೆದ 3 ತಿಂಗಳಿನಿಂದ ನಾನು ಹೆಲ್ಪಿಂಗ್ ಆ್ಯಂಡ್ ಟೀಮ್ ಫೌಂಡೇಶನ್ನಲ್ಲಿ ಕೆಲಸ ಕಾರ್ಯಗಳನ್ನು ನಿರ್ವಹಿಸುತ್ತಿದ್ದೇನೆ. ನಾವು ಈ ಫೌಂಡೇಶನ್ ಅಡಿಯಲ್ಲಿ ಸುಮಾರು ಕಾರ್ಯಕ್ರಮಗಳನ್ನು ನಡೆಸಿದ್ದೇವೆ. ಅದರಲ್ಲಿ ಕೋವಿಡ್ ಪಾಸಿಟಿವ್ ಅವ್ರಿಗೆ ಬೆಡ್ ಆಗಿರ್ಬೋದು, ಬ್ಲಡ್ ಕೊಡಿಸೋದಾಗಿರ್ಬೋದು, ಆಕ್ಸಿಜನ್ ಕಾನ್ಸಂಟ್ರೇಟರ್ ಆಗ್ಬೋದು, ಆಕ್ಸಿಜನ್ ಸಿಲಿಂಡರ್ಗಳಾಗ್ಬೋದು, ಗ್ರಾಸರಿ ಕಿಟ್ ಆಗ್ಬೋದು, ಆಮೇಲೆ ಪಾಸಿಟಿವ್ ಫ್ಯಾಮಿಲಿಗಳಿಗೆ ಹೋಗಿ ನಾವು ಊಟ ಸಪ್ಲೈ ಮಾಡಿದ್ದೀವಿ. ಪ್ರಾರಂಭದಲ್ಲಿ ಕೆಲವೇ ವ್ಯಕ್ತಿಗಳಿಂದ ಆರಂಭವಾದ ಹೆಲ್ಪಿಂಗ್ ಹ್ಯಾಂಡ್ಸ್ ಟೀಮ್ ಫೌಂಡೇಶನ್ನಲ್ಲಿ ಸಂಜಯ್ ಎಸ್ ಮನೋಹರ್, ಸೋಮಶೇಖರ್ ಎಂ, ಸತೀಶ್ ಕೆಎನ್, ಪ್ರಶಾಂತ್ ಆರ್ ಪಿ, ಸೌಮ್ಯ ನವನೀತ್, ಚಂದ್ರಕಲಯನ್,
ಪ್ರಶಾಂತ್ ರಾಂಪುರ್ಕರ್, ಎನ್ ಎಲ್ ನಿತ್ಯಾನಂದ, ವಿಶ್ವಾಸ್ ಹಾಗೂ ಅಭಿಷೇಕ್ ಕೃಷ್ಣ, ಸಂಧ್ಯಾ ಕಾರ್ತಿಕ್, ಲಾವಣ್ಯ ಸೇರಿದಂತೆ 250 ಅಧಿಕ ಸದಸ್ಯರು ಇದ್ದು ಡಾಕ್ಟರ್, ಇಂಜಿನಿಯರ್, ಟೀಚರ್ಸ್, ಲೆಕ್ಚರರ್, ಸೋಷಿಯಲ್ ವರ್ಕರ್ಸ್, ಸ್ವಉದ್ಯೋಗಸ್ಥರು ಸೇರಿದಂತೆ ಸಮಾಜದ ನಾನಾ ಸ್ತರಗಳ ಮಹಾನ್ ವ್ಯಕ್ತಿಗಳು ಸಂಸ್ಥೆಯನ್ನು ಈ ಹಂತಕ್ಕೆ ತರುವಲ್ಲಿ ಯಶಸ್ವಿಯಾಗಿದ್ದಾರೆ. ಸಂಗ್ರಹಿಸಿದವರು ಬೆನ್ನೂರು ಗಣಪತಿ, ನಾನು ಕಿರಣ್, ಸಂಪೂರ್ಣವಾಣಿ ನ್ಯೂಸ್, ಬೆಂಗಳೂರು.